ರೆಕಾರ್ಡಿಂಗ್ ಸ್ಟಾರ್ಟ್ ಓಕೆ ಬರೇ 15 ಜನ ಅಟೆಂಡ್ ಆಗಿದ್ದರು ಏನು ಹೇಳಬಹುದು ಸರ್ ಡಯಾಗ್ರಾಮ್ಸ್ ಅಂಡ್ ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಫಸ್ಟ್ ವಿಲ್ ಸ್ಟಾರ್ಟ್ ವಿತ್ ಮೀನಿಂಗ್ ಮೀನಿಂಗ್ ಇಂದ ಸ್ಟಾರ್ಟ್ ಮಾಡೋಣ Diagrams and graphs are pictorial representation. Diagrams and graphs are pictorial representation. Either to a scale or without scale. Either to a scale or without scale. Or without scale. Which makes the data. Which makes the data more comprehensible. ಏನ್ ಹೇಳಿದ್ರು ನೋಡ್ರಿ ಡಯಾಗ್ರಾಮ್ ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಇಸ್ ದ ಹೆಡ್ ಆಫ್ ದಿಸ್ ಮಾಡ್ಯೂಲ್ ಇದರ ಮೀನಿಂಗ್ ಅರ್ಥ ಮಾಡ್ಕೊಳ್ಳೋಕೆಲ್ ರೆಪ್ರೆಸೆಂಟೇಷನ್ ಅಂದ್ರೆ ಪಿಕ್ಚರ್ ಜೊತೆ ಕಣ್ಣಿಗೆ ಕಾಣ್ತವ್ರು ಪಿಕ್ಚರ್ ಅಂದ್ರೆ ಏನಂತ ಕಂಡಾಗ ಚಿತ್ರ ರೂಪದಲ್ಲಿ ಇರುವಂತದ್ದು ಪಿಕ್ಟೋರಿಯಲ್ ರೆಪ್ರೆಸೆಂಟೇಷನ್ ಅಂದ್ರೆ ಚಿತ್ರ ರೂಪದಲ್ಲಿ ಇರುವಂತದ್ದು y-axis 1 cm = 10 units, y-axis 1 cm = 20 units. This is a scale. y-axis 20 units = 20, 40, 68. The 10 units are 10 and 20, 30, 40, 50. x-axis. This is the diagram. Some graphs are pictorial representation. Either to a scale. ಸ್ಕೇಲ್ ಅಂದ್ರೆ ಅದಕ್ಕೆ ಅಳತೆ ಇರ್ತದೆ. ಸ್ಕೇಲ್ ಅಂದ್ರೆ ಸುಮ್ಮನೆ ಚಿತ್ರ ಇದ್ದಂಗ, ಚಿತ್ರಕ್ಕೆ ಸ್ಕೇಲ್ ತಗೊಳಂಗಿಲ್ಲ. ಡಯಾಗ್ರಾಮ್ ಸ್ಕೇಲ್ ಅಂದ್ರೆ ಸುಮ್ಮನೆ ಸ್ಕೆಚ್ ಅಂತ ಸ್ಕೆಚ್ ಅಂದ್ರೆ ಸ್ಕೇಲ್ ಅಂದ್ರೆ ಸ್ಕೇಲ್ ಅಂದ್ರೆ ವಿದೌಟ್ ಸ್ಕೇಲ
which makes the data more comprehensive. It is our diagram with the graph tegirundha data na chennagi tilkobodu jaasti tilkobodu edarkinta jaasti tilkobodu that the raw data is tabulated raw data matha tabulated data inda avkinta chennagi tilkobodu edarinda diagram with the graphical representation anta so nan vele nanu diagram with the graphical representation use madidandra diagrams and graphical graph of the representation either with the scale or without scale with the scale and without scale which makes the data more comprehensive and how ye padthunga data na chennagi innu jaasti tilkolike namme help madthavu edakinda jaasti tilkolike help madthavu raw data matthu tabulated data kintu jaasti tilkolike namme help madthavu that's all that's the meaning of diagrams and graphs next heading needs uses and advantages next heading needs uses and advantages artha idu nalge meaning artha aitu artha agidra raise your hand if you understood the meaning raise your hand what is tabulated data nu inti table adukilla pa serial number class year 2000 lakh 2 lakh 2.5 lakh 3 lakh 2.5 lakh ಇದಕ್ಕೆ ಟ್ಯಾಬ್ಲೆಟ್ ಡೇಟಾ ಟ್ಯಾಬ್ಲೆಟ್ ಡೇಟಾ ಎಷ್ಟು ಸಣ್ಣದ ತಿಳಿಯುತ್ತದೆ ಬಹಳ ದೊಡ್ಡ ಟೇಬಲ್ ಇತ್ತು ಇದರ ಅಂಕಿಗಳು ನೂರಾರು ಅಂಕಿಗಳಿದ್ರು ಈ ಕಡೆ ಈ ಕಡೆ ನೂರಾರು ಅಂಕಿಗಳಿದ್ರೆ ಅರ್ಥ ಮಾಡ್ಕೊಳ್ಳೋದು ಅದನ್ನ ನೋಡಿದ ತಕ್ಷಣ ಏನಾಗಿದೆ ಅಂತ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗ್ತದೆ ಏತಾ ಅದೇ ಒಂದು ವೇಳೆ ನಾವು ಗ್ರಾಫ್ ನೇ ಹಾಕಿದ್ರೆ ಬಹಳ ಚೆನ್ನಾಗಿ ಈಸಿಯಾಗಿ ಇದು ಗೊತ್ತಾಗ್ತದೆ ಅದಕ್ಕೆ ಟ್ಯಾಬ್ಲೆಟಿಕ್ ಡೇಟಾ ರಾ ಡೇಟಾ ಡಯಾಗ್ರಾಮ್ ಮತ್ತು ಗ್ರಾಫ್ ಯೂಸ್ ಮಾಡೋದು ಒಳ್ಳೆಯದು ಅಂತ ಹೇಳ್ತೀವಿ ಈಗ ಅರ್ಥ ಆಯ್ತು ನಿಮಗೆ ಎಲ್ಲ ಕ್ಲಿಯರ್ ಆಯ್ತು ಇಸ್ ಇಟ್ ಕ್ಲಿಯರ್ ಟು ಎವ್ರಿವನ್ ಕ್ಲಿಯರ್ ರೇಸ್ ಯುವರ್ ಹ್ಯಾಂಡ್ಸ್ ಓಕೆ ಫೈನ್ ನೆಕ್ಸ್ಟ್ ಹೆಡಿಂಗ್ Next heading, needs, uses, and advantages. The needs point of view, or uses point of view, or advantages. The or diagrams and graphs. Needs, uses, and advantages of graph. Okay, the first one is
it is pleasant to the eye. It is understood even by a layman. It is understood even by a layman. It is understood even by a layman. It enables to make faster decisions. It saves a lot of time and energy. It becomes easy for interpretation and comparison. First one, it is understood, it is pleasant to eye. It is pleasant to eye. Kandi ke note likhe chand kaan pada. Not the diagram se graph se. Inta bol the information kintu ena textual in badan chilla. Eye information kintu diagram se matte graph se dre note likhe chand da matte jaldi artha mad koli kono baada help karta. Ek note likhe chand kaan pada. Diagram se matte graph se note likhe baada chand kaan pada. ಅದಕ್ಕೆ ನೋಡ್ರಿ ದೊಡ್ಡ ದೊಡ್ಡ ಹೋಟೆಲ್ ಆಗ್ಲಿ ಎಲ್ಲೇ ದೊಡ್ಡ ದೊಡ್ಡ ಆಫೀಸ್ ಆಗ್ಲಿ ಏನಾರ ಇನ್ಫಾರ್ಮೇಶನ್ ಕೊಡ್ತಿದ್ರೆ ಅಲ್ಲಿ ಪಿಕ್ಚರ್ಸ್ ಹಾಕಿರ್ತಾರೆ ಫೋಟೋಸ್ ಹಾಕಿರ್ತಾರೆ ಯಾವುದೇ ಇನ್ಫಾರ್ಮೇಶನ್ ಕೊಡ್ತಿದ್ರೆ ಅದರಿಂದ ಏನಾಗ್ತದೆ ಜಲ್ದಿ ಅರ್ಥ ಆಗ್ತದೆ ಮನುಷ್ಯಾಗ ಸಾಲಿ ಕಲ್ತವಾಗ್ಲಿ ಸಾಲಿ ಕಲಿದವಾಗ್ಲಿ ಫೋಟೋಸ್ ಪಿಕ್ಚರ್ಸ್ ನೋಡಿದ್ಕೊಳ್ಳಿ ಜಲ್ದಿ ಅರ್ಥ ಆಗ್ತದೆ ಅದೇ ಅಡ್ವಾಂಟೇಜ್ ಅದು ಸೊ ಇಟ್ ಈಸ್ ಪ್ಲೆಸೆಂಟ್ ಟು ದ ಐ ನೋಡ್ಲಿಕ್ಕೆ ಬಹಳ ಚೆಂದ ಕಾಣ್ತದೆ ಅಡ್ವಾಂಟೇಜ್ ಲೇಮ್ಯಾನ್ ಅಂದ್ರೆ ಏನು ಗೊತ್ತಿರುತ್ತೆ ಅವನಿಗೆ ಸಾಲಿ ಕಲಿದವರಿಗೆ ಅಂದ್ರೆ ಈ ಫೀಲ್ಡ್ ನಾಗ್ ನಾಲೆಜ್ ಇರ್ಲಾರ್ದವನಿಗೆ ಸ್ಟಾಟಿಸ್ಟಿಕ್ಸ್ ನಲ್ಲಿ ನಾಲೆಜ್ ಇರ್ಲಾರ್ದವನಿಗೆ ಲೇಮ್ಯಾನ್ ಅಂತಾರೆ ಇಟ್ ಇಸ್ ಅಂಡರ್ಸ್ಟುಡ್ ಇವನ್ ಬೈ ಅ ಲೇಮ್ಯಾನ್ ಅಂದ್ರೆ ಈ ಫೀಲ್ಡ್ ನಲ್ಲಿ ಏನು ನಾಲೆಜ್ ಇರ್ಲಾರ್ದವನಿಗೆ ಕೂಡ ಇದು ಅರ್ಥ ಆಗ್ತದೆ ಇಟ್ ಎನೇಬಲ್ಸ್ ಟು ಮೇಕ್ ಫಾಸ್ಟರ್ ಡಿಸಿಷನ್ ಇದರಿಂದ ಡಿಸಿಷನ್ ಮೇಕಿಂಗ್ ಫಾಸ್ಟ್ ಆಗ್ತದೆ ಯಾಕೆ ಡಿಸಿಷನ್ ಮೇಕಿಂಗ್ ಫಾಸ್ಟ್ ಆಗ್ತದೆ ಒಂದೇದು ಡೇಟಾ ಡಯಾಗ್ರಾಮ್ ಮತ್ತು ಗ್ರಾಫ್ ಮುಖಾಂತರ ಇತ್ತಂದ್ರೆ ಡೇಟಾನ ತಿಳ್ಕೊಳ್ಳೋದು ಬಹಳ ಸುಲಭ ಆಗ್ತದೆ ಇಟ್ ಈಸ್ ಈಸಿಲಿ ಅಂಡರ್ಸ್ಟುಡ್ ಬಹಳ ಜಲ್ದಿ ತಿಳ್ಕೊತೀವಿ ಬಹಳ ಜಲ್ದಿ ತಿಳ್ಕೊಂಡ್ರೆ ಬಹಳ ಜಲ್ದಿ ಡಿಸಿಷನ್ ಮೇಕಿಂಗ್ ಆಗ್ತದೆ ತಿಳಿಲೇ ಇಲ್ಲ ಅಂದ್ರೆ ಡಿಸಿಷನ್ ಮೇಕಿಂಗ್ ಎಲ್ಲಿ ಆಗುತ್ತೆ ಡಯಾಗ್ರಾಮ್ಸ್ ಮತ್ತು ಗ್ರಾಫ್ ಇರೋದ್ರಿಂದ ನಮ್ಗೆ ಜಲ್ದಿ ಡೇಟಾ ಏನೈತಿ ಏನ್ ಆಗೈತಿ ಹೆಂಗ್ ಹೆಚ್ಚದು ಕಡಿಮೆ ಏನಿಕ್ಕಂತ ಏನಿಕ್ಕಂತ ಬಹಳ ಜಲ್ದಿ ಅರ್ಥ ಆಗ್ತದೆ ಅದ್ರ ಅರ್ಥ ಆಗೋದ್ರಿಂದ ಜಲ್ದಿ ಡಿಸಿಷನ್ಸ್ ನಾವು ತಗೋಬಹುದು ಎನೇಬಲ್ಸ್ ಎನೇಬಲ್ಸ್ ಅಂದ್ರೆ ಅದು ನಮ್ಗೆ ಸಹಕಾರ ಮಾಡ್ತೈತಿ ಎದ್ರಾಗ ಸಹಕಾರ ಮಾಡ್ತದೆ ಜಲ್ದಿ ಜಲ್ದಿ ಡಿಸಿಷನ್ಸ್ ತಗೊಳಕ್ಕೆ ನಮ್ಗೆ ಸಹಕಾರ ದಟ್ ಈಸ್ ಇಟ್ ಎನೇಬಲ್ಸ್ ಟು ಮೇಕ್ ಫಾಸ್ಟರ್ ಡಿಸಿಷನ್ ಓಕೆ ಇಟ್ ಸೇವ್ಸ್ ಅ ಲಾಟ್ ಆಫ್ ಟೈಮ್ ಅಂಡ್ ಎನರ್ಜಿ ನಮ್ಮ ಸಾಕಷ್ಟು ಟೈಮ್ ಮತ್ತು ಎನರ್ಜಿ ಸೇವ್ ಮಾಡ್ತದೆ ಯಾಕೆ ಜಲ್ದಿ ತಿಳಿದ್ಬಿಡ್ತದೆ ಡೇಟಾ ಜಲ್ದಿ ತಿಳಿತಂದ್ರೆ ಏನಾಗ್ತದೆ ಸಾಕಷ್ಟು ಟೈಮ್ ಸೇವ್ ಆಗ್ತದೆ ಎನರ್ಜಿ ಅಂದ್ರೆ ಸುಳ್ಳೆ ಟೈಮ್ ಹಾಳು ಮಾಡೋದ್ರಿಂದ ನಾವು ತಲೆ ಹೊಡ್ಕೊಂಡು ಎಲ್ಲ ಅರ್ಥ ಮಾಡ್ಕೋಬೇಕು ಅನಾಲಿಸಿಸ್ ಮಾಡಬೇಕು ಅವೆಲ್ಲ ಬೇಕಾಗಿಲ್ಲ ಡಯಾಗ್ರಾಮ್ ಇತ್ತಂದ್ರೆ ಗ್ರಾಫ್ ಇತ್ತಂದ್ರೆ ಎಷ್ಟೊಂದು ಟೈಮ್ ಮತ್ತು ನಾವು ವ್ಯರ್ಥವಾಗಿ ಖರ್ಚು ಕೊಡುವಂತ ಎನರ್ಜಿ ಏನಿದ್ರ ಅದು ಕಡಿಮೆ ಯೂಸ್ ಆಗುತ್ತೆ ಯಾಕಂದ್ರೆ ಬಹಳ ಜೊತೆ ನಮ್ಗೆ It becomes easy for interpretation and compilation. Interpretation ಅಂತ ಅರ್ಥ ಮಾಡ್ಕೊಳ್ಳೋದು ಡೇಟಾ ಯಾವ ರೀತಿ ಇದೆ ಏರ್ಲಿಕ್ಕದ್ದು ಇಳಿಲಿಕ್ಕದ್ದು ಈಗ ನೋಡಿ ಕೋವಿಡ್ ಡೇಟಾ ಅಂತ ಕೋವಿಡ್ ಡೇಟಾ ಏರ್ಲಿಕ್ಕದ್ದು ಇಳಿಲಿಕ್ಕದ್ದು ಏರ್ಲಿಕ್ಕದ್ದು ಇಳಿಲಿಕ್ಕದ್ದು ಈಸಿ ಆಗಿ ಕೇಳೋದಲ್ಲಿ ಗ್ರಾಫ್ ನಲ್ಲಿ ಸೀದಾ ಕ್ಲಿಯರ್ ಆಗಿ ಕೊಡ್ತಾರೆ ನಿಮ್ಗೆ ಆರೋಗ್ಯ ಸೇತು ಆಪ್ ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೆ ಅದ್ರಲ್ಲಿ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರೆ ಗ್ರಾಫ್ ಕೊಡ್ತಾರೆ ಅಲ್ಲಿ ಡೈಲಿ ಡೇಟಾ ಗ್ರಾಫ್ ಕೊಡ್ತಾರೆ ಅದು ಇಂಟರ್ಪ್ರಿಟೇಷನ್ ಅರ್ಥ ಮಾಡ್ಕೊಳ್ಳಿ ಅದರಿಂದ ನಾವು ಏನಾದರೂ ಇಂಟರ್ಪ್ರೇಟ್ ಮಾಡೋದು ಇಂಟರ್ಪ್ರೇಟ್ ಮಾಡೋದ್ರೆ ಈ ಡೇಟಾ ಹೆಂಗದ
ಹಿಂಗಿದ್ರೆ ಹೆಚ್ಚಾದ್ರೆ ಏನಾಗ್ತದೆ ಕಡಿಮೆ ಏನಾಗ್ತದೆ ಇಂಟರ್ಪ್ರಿಟೇಷನ್ ಅಂತಾರೆ. ಇಂಟರ್ಪ್ರಿಟೇಷನ್ ಅಂದ್ರೆ ಅದನ್ನ ಅರ್ಥ ಮಾಡ್ಕೊಳಕ್ಕೆ ಬಹಳ ಈಸಿ ಆಗ್ತದೆ. ಮತ್ತೆ ಕಂಪ್ಯಾರಿಸನ್ ಎರಡು ಬೇರೆ ಬೇರೆ ಡೇಟಾ ಅನ್ನ ಕಂಪೇರ್ ಮಾಡುದು. 2019 ಎಷ್ಟು ಡೇಟಾ, 2020 ಎಷ್ಟು ಡೇಟಾ, ಎರಡು ಎರಡು ಗ್ರಾಫ್ ಆಜು ಬಾಜು ಇತ್ತು ಅಂದ್ರೆ ಕಂಪ್ಯಾರಿಸನ್ ಮಾಡ್ಲಿಕ್ಕೆ ಈಸಿ ಆಗ್ತದೆ. ಎರಡೂ ಒಂದೇ ಗ್ರಾಫ್ ನಲ್ಲಿ ಹಾಕುದು, 2019 ಡೇಟಾ ಒಂದೇ ಗ್ರಾಫ್ ನಲ್ಲಿ ಎರಡು ಗ್ರಾಫ್ ತೆಗೆದು ಇರ್ತೀವಿ. ಒಂದೇ ಗ್ರಾಫ್ ತೆಗೆದ್ರೆ ಎರಡು ಬೇರೆ ಬೇರೆ ಕಾಣಲಿಕ್ಕೆ ಅಂತ ಹೇಳಿದ್ರೆ 2019 ಸೇಲ್ಸ್ ಈ ರೀತಿ ತೋರಿಸ್ತಾರೆ, 2020 ಸೇಲ್ಸ್ ಈ ರೀತಿ ತೋರಿಸ್ತಾರೆ. ಸೊ ಯಾವ್ದ್ರದ್ದು ಸೇಲ್ಸ್ ಚೆನ್ನಾಗಿದೆ, ಹೂಸ್ ಸೇಲ್ಸ್ ಇಸ್ ಬೆಟರ್, ಏನಾಯ್ತು, ಎನಿ ಪ್ರಾಬ್ಲಮ್? ಈಗ ನೀವು ನೋಡ್ಬೋದು, ಇದು ಕಂಪನಿ ಈಗ ನನಗೆ ಹೇಳ್ಬೇಕು ನೀವು ಯಾವ ಕಂಪನಿ ಇದು ಸೇಲ್ಸ್ ಇದೆ ಅನ್ನೋದು. ಇದು ನಾವು ಯು ಟೆಲ್ ಮಿ ಬೈ ಸೀಯಿಂಗ್ ದಿಸ್ ಗ್ರಾಫ್ ಯಾವ ಕಂಪನಿದು ಸೇಲ್ಸ್ ಚೆನ್ನಾಗಿದೆ, ವಿಚ್ ಕಂಪನಿ ಸೇಲ್ಸ್ ಆರ್ ಗುಡ್, ಅದನ್ನ ನನಗೆ ಹೇಳಬೇಕು. ಓಕೆ, ನೀವು ನಿಮ್ಮ ಆವಾಜ್ ಅನ್ನ ಮ್ಯೂಟ್ ಮಾಡಿ ನನಗೆ ಹೇಳ್ರಿ, ಯಾವ ಕಂಪನಿ ಸೇಲ್ಸ್ ಚೆನ್ನಾಗಿದೆ, ವಿಚ್ ಕಂಪನಿ ಸೇಲ್ಸ್ ಆರ್ ಗುಡ್. ಇಫ್ ಯು ಲುಕ್ ಅಟ್ ದ ಗ್ರಾಫ್ ಯು ಕ್ಯಾನ್ ಸಿ ಈ ರೀತಿ ಇರುವ ಕಂಪನಿ ಎ, ದಿಸ್ ಒನ್ ಇಸ್ ಕಂಪನಿ ಬಿ. ಸ್ಟಾರ್ಟ್ ಮಾಡ್ರಿ ಮಾತಾಡಲಿಕ್ಕೆ. ಓಕೆ, ಮ್ಯೂಟ್ ಕಂಪನಿ ಯಾವುದು? ಎ ಕಂಪನಿ. ಹಾ, ಕಂಪನಿ ಎ ಸೇಲ್ಸ್ ಈಸ್ ಗುಡ್, ಯಾಕಂದ್ರೆ ಗ್ರಾಫ್ ನಲ್ಲಿ ಏನಾಗಿರ್ತದೆ, ಮೇಲ್ಗಡೆ ಬಂದಿದೆ. ಕಂಪನಿ ಬಿ ಸೇಲ್ಸ್ ಏನಾಗಿದೆ, ಕೆಳಗಡೆ ಇದೆ. ಕಂಪನಿ ಬಿ ಸೇಲ್ಸ್ ಈ ರೀತಿ ತೋರಿಸಿದ್ದೀನಿ, ಕಂಪನಿ ಎ ಸೇಲ್ಸ್ ಈ ರೀತಿ ತೋರಿಸಿದ್ದೀನಿ. ಸೊ ವಿಚ್ ಇಸ್ ಬೆಟರ್, ಕಂಪನಿ ಎ ಸೇಲ್ಸ್ ಇಸ್ ಬೆಟರ್. ವೆರಿ ಗುಡ್. ಸೊ ಅದು ಈಸಿ ಆಗಿ ಕಂಪ್ಯಾರಿಸನ್ ಮಾಡ್ಲಿಕ್ಕೆ ಆಯ್ತಾ, ನಮ್ಗೆ ಬಹಳ ಈಸಿಯಾಗಿ ಕಂಪೇರ್ ಮಾಡ್ಲಿಕ್ಕೆ ಆಯ್ತಾ. ಈಗ ನೋಡಿದ್ಕೊಳ್ಳೆ ಕಂಪ್ಯಾರಿಸನ್ ಗೊತ್ತಾಗ್ಬಿಡ್ತೈತಿ. ಗ್ರಾಫ್ ನೋಡ್ಕೊಳ್ಳಿ, ಬಹಳ ಚೆನ್ನಾಗಿ ಹೇಳ್ಬೋದು ಯಾರಾದ್ರೂ, ಏ ಸರ್ ಕಂಪನಿ ಎ ಚಲೋ ಅದ ಸೇಲ್ಸ್ ಅಂತೇಳಿ. ಅದನ್ನೇ ಡೇಟಾ ಕೊಟ್ಟಿ ಇದನ್ನ ಅಷ್ಟೇ, ಅವಾಗ 2, 3, 4, 5, 6 ವರ್ಷದ ಡೇಟಾ ಅಂದ್ರೆ ನೀವು ಜೊತೆ ಆಗಿರ್ಬೋದು. 25-30 ವರ್ಷದ ಡೇಟಾ ಇದ್ರೆ ಬರೀ ಡೇಟಾ ನೋಡಿ ಡಿಸಿಷನ್ ತಗೊಳ್ಳೋದು, ಕಂಪ್ಯಾರಿಸನ್ ನೋಡೋದು ಆಗಂಗಿಲ್ಲ. ಒಂದ್ 34 ವರ್ಷದ ಡೇಟಾ ಇತ್ತು, ಟೇಬಲ್ ಫಾರ್ಮ್ ಆಗಿತ್ತು, ರಾ ಡೇಟಾ ಇತ್ತಂದ್ರೆ ನೋಡಿ ಡಿಸಿಷನ್ ತಗೊಳಿಕ್ ಆಗಲ್ಲ. ಅಂತ ಒಂದು ಗ್ರಾಫ್ ಇದ್ರೆ ಬಹಳ ಜಲ್ದಿ ಡಿಸಿಷನ್ ತಗೋಬಹುದು. ಇಂಟರ್ಪ್ರಿಟೇಷನ್ ಮತ್ತೆ ಕಂಪ್ಯಾರಿಸನ್ ಬಹಳ ಹೆಲ್ಪ್ ಆಗುತ್ತೆ. ದಟ್ ಇಸ್ ಆಲ್ ಅಬೌಟ್ ನೀಡ್ಸ್ ಅಂಡ್ ಯೂಸಸ್ ಆಫ್ ಡಯಾಗ್ರಾಮ್ಸ್ ಅಂಡ್ ಗ್ರಾಫ್ಸ್. ಏನಾದ್ರೂ ಡೌಟ್ ಇದ್ರೆ ನನಗೆ ಕೇಳ್ಬೋದು. ವಿ ಆರ್ ಲೆಫ್ಟ್ ವಿತ್ 6 ಮಿನಿಟ್ಸ್. ಸ್ಟಾರ್ಟ್ ವಿತ್ ನೆಕ್ಸ್ಟ್ ಟಾಪಿಕ್, ಜನರಲ್ ರೂಲ್ಸ್ ಆಫ್ ಕನ್ಸ್ಟ್ರಕ್ಷನ್. 6 ನಿಮಿಷ ಬಂದಿದೆ, ಏನಾದ್ರೂ ಡೌಟ್ ಇದ್ರೆ ಕೇಳ್ಬೋದು. ನೆಕ್ಸ್ಟ್ ಕ್ಲಾಸ್ ನಲ್ಲಿ ಜನರಲ್ ರೂಲ್ಸ್ ಆಫ್ ಕನ್ಸ್ಟ್ರಕ್ಷನ್ ಹೇಳ್ತೀನಿ. ಏನ್ರ ಡೌಟ್ ಇದ್ರೆ ಕೇಳಪ್ಪ, ಅನ್ಮ್ಯೂಟ್ ಮಾಡ್ರಿ, ಹೇಳ್ರಿ ಡೌಟ್ ಇದ್ರೆ. ಏನ್ರಿ ಎನಿ ಡೌಟ್? ಅಕ್ಷತಾ, ಫಯಾಜ್, ಗುರುರಾಜ್, ನಿತೇಶ್, ಪವನ್, ಪ್ರೀತಿ, ಪ್ರಿಯಾ, ರಾಹುಲ್, ರಾಜಶ್ರೀ, ರಾಣಿ, ರೇಣುಕಾ, ಸಹನಾ, ವಿದ್ಯಾ. ನೋ, ಓಕೆ, ವೆರಿ ಗುಡ್. ಮೇಘ ಬಂದು ಹೋದ್ರು, ಅಟೆಂಡೆನ್ಸ್ ಕೊಟ್ಟು ಹೋಗ್ಬಿಟ್ಟೆ ಮೇಘ, ಬಾಳ
No doubt, sir. Okay, thank you. Thank you. Okay, we'll move on to the next one. Next topic is general rules for construction of diagrams and graphs. General rules of construction for diagrams and graphs. Diagrams and graphs. First one, you can just knock an image over the cut title, but next class will continue. Next class on Monday, 12:15 Aglik Mandide. Students, last 3 minutes for the okay. We will continue into the next session. The next session, I'll continue more on that. Okay, next session, I'll start with general rules on construction. And the 15-20 minutes, so solve the guest for the other. Okay, 12:15 again, 12:30 to 12:45. What start for the solve late. I got the guest for the other. I may start at 12:45 also. Okay, understood. Girls, that they are okay. Thank you then. I'll end the meeting here.